ಶರಣಂ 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 ದೇವಿ ಕೃಪಾಕರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ಶರಣಂ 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 ದೇವಿ ಕೃಪಾಕರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ಬಡವರ ಬಾಳಿಗೆ ಬೆಳಗಾಗಿ ಬಾರಮ್ಮ ಬಡವರ ಬಾಳಿಗೆ ಬೆಳಗಾಗಿ ಬಾರಮ್ಮ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ಅಂದರ ಬಾಳಿಗೆ ಬೆಳಗಾಗಿ ಬಾರಮ್ಮ ಅಂದರ ಬಾಳಿಗೆ ಬೆಳಗಾಗಿ ಬಾರಮ್ಮ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ದೇವಿ ಕೃಪಾಕರಿ ದೇವಿ ಕೃಪಾಕರಿ ಅಮ್ಮ ತಾಯಿ ಚಾಮುಂಡೇಶ್ವರಿ ಮೈಸೂರು ಬೆಟ್ಟದ ಮೇಲೆ ಕುಳಿತುಕೊಂಡು ಕುಲು ಕುಲನೆ ನಗುತ್ತಿರುವ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ನನ್ನ ಪತಿ ಹಾಗೂ ನನ್ನ ಮೈದನರು ಈ ಮಣ್ಣಿನ ಮಕ್ಕಳಾಗಿ ದುಡಿತಿದ್ದಾರೆ. ಅವರಿಗೆ ಚೆನ್ನಾಗಿ ಹಸಿರು ಕೊಟ್ಟು ನಿನ್ನ ಹೆಸರು ಉಳಿಸ್ಕೊಮ್ಮ ಈ ನಿನ್ನ ರೈತನ ರಾಜ್ಯದಲ್ಲಿ. ಇದೇನಿದು ಕಾವೇರಿ,
ದಿನನಿತ್ಯ ನೀ ಆರತಿ ಎತ್ತಿ ಬೆಳಗಿದರೆ ಈ ರೈತನ ಕೂತು ತಪ್ಪಿಸಬಹುದೇ ಈ ನಿನ್ನ ದೇವತೆ? ಇದೇನು ಸ್ವಾಮಿ ನಿಮ್ಮ ಮಾತಿನ ಅರ್ಥ? ಈ ತಾಯಿ ಮೇಲೆ ನಿಮಗೆ ಅಷ್ಟೊಂದು ಅಪನಂಬಿಕೆ? ಅಪನಂಬಿಕೆ ಇಡಲೇಬೇಕಾದರೆ ಇಡಲೇಬೇಕು. ಹೊಟ್ಟಿಗೆ ಇಟ್ಟಿಲ್ಲದೆ ಉರುವ ಈ ಕೆಟ್ಟ ಬಿಸಿಲಿನಲ್ಲಿ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ದುಡಿಯುವ ರೈತನ ಸಂಕಟದ ಕೂಗು ಕೇಳಿ ಆ ಮೇಘರಾಜನ್ನು ಬರಮಾಡಿಕೊಳ್ಳುತ್ತಾ ಈ ನಿನ್ನ ತಾಯಿ. ಇಲ್ಲ ಕಾವೇರಿ ಇಲ್ಲ, ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಬ್ಬರದಿಂದ ಬೆಳೆ ಬೆಳಕಂದರೆ ಮಳೆ ಇಲ್ಲದ ಬೆಳೆ ಕಂಡು ಬೆಳೆ ಬೆಳಕಂದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರೋ ನಮ್ಮಂತ ರೈತರ ಸಾವನ್ನು ನಿಲ್ಲಿಸ್ತಾಳ ಈ ನಿನ್ನ ದೇವತೆ? ಇಲ್ಲ ಕಾವೇರಿ ಇಲ್ಲ. ಕಣ್ಣು ಮುಚ್ಚಿ ಕುಳಿತುಕೊಂಡಿರೋ ಈ ನಿನ್ನ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ? ಕರುಣೆ ಎಲ್ಲಿಂದ ಬರಬೇಕು? ಯಾಕ್ರಿ ಸ್ವಾಮಿ ನಿಮ್ಮ ಬಾಯಿಂದ ಇಂಥ ಅಪಶಕುನದ ಮಾತು? ಈ ತಾಯಿ ಬಗ್ಗೆ ಚುಚ್ಚು ಮಾತನಾಡಿದರೆ ನಾವು ಹುಚ್ಚರಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಮೊದಲು ಹಠ ಮಾಡದೆ ಪ್ರಸಾದ ತೆಗೆದುಕೊಳ್ಳಿ. ಆಯ್ತು ಕಣೆ, ನಿನ್ನ ಆಸೆ ಅಂತ ಆಗಲಿ. ಕಾವೇರಿ, ಈ ತಾಯಿಯನ್ನು ನಂಬಿರೋ ಈ ರೈತನ ಬಾಳು ನೋಕಿ ಸುಗಮವಾಗಿ ಸಗಲಿ ಕಾವೇರಿ, ಸುಗಮವಾಗಿ ಸಗಲಿ. ರೀ, ಈ ತಾಯಿಯನ್ನು ನಂಬಿದರೆ ನಮ್ಮ ಬಾಳು ಬಂಗಾರ ಹೋಗುದು ಖಂಡಿತ. ಅದಿರ್ಲಿ, ಬಾಳೆ ತೋಟಕ್ಕೆ ಹೋಗಿ ಬರ್ತೀನಿ ಅಂದವರು ಯಾಕ್ರಿ ಇಷ್ಟು ಲೇಟ್ ಆಗಿ ಬಂದ್ರಿ? ಏ ಮಳಿ, ಇವತ್ತು ನಮ್ಮ ಲಕ್ಷ್ಮೀ ದೇವ್ರ ಜಾತ್ರೆ ಅಲ್ಲವೇ? ಹೊಲದಿಂದ ಸ್ವಲ್ಪ ಸುತ್ತಾಡಿಕೊಂಡು ಬರೋಷ್ಟರಲ್ಲಿ ಜಾತ್ರೆಯಲ್ಲಿ ಸುತ್ತಾಡ್ಕೊಂಡು ಬರೋಷ್ಟರಲ್ಲಿ ಸ್ವಲ್ಪ ತಡವಾಯ್ತು ಕಣೆ. ಏನ್ರಿ, ಜಾತ್ರೆ ಮುಗಿಸ್ಕೊಂಡು ಒಬ್ಬರೇ ಬಂದಿದ್ದೀರಾ? ಅದು ಬರಿಗೈಲಿ ಬಂದಿದ್ದೀರಾ? ನನ್ಗೆ ಏನಾದ್ರೂ ತರಬೇಕೇನ್ರಿ? ನಿನಗೂ ಕೂಡ ತಂದಿದ್ದೇನೆ ಕಾವೇರಿ, ಒಳ್ಳೆ ಗಿಫ್ಟ್ ಕೂಡ ತಂದಿದ್ದೇನೆ. ಏನ್ರಿ ಒಳ್ಳೆ ಗಿಫ್ಟಾ? ಅದೇನಂತ ಬೇಗ ಕೊಡಿ ನನ್ನ ರಾಜ. ಹಾಗೆಲ್ಲ ಕೊಡ್ಲಿಕ್ಕೆ ಬರೋದಿಲ್ಲ ನನ್ನ ರಾಣಿ. ನೀ ಕಣ್ಣು ಮುಚ್ಚಿಕೊಂಡು ಬಲಗೈಯನ್ನು ನನ್ನ ಬಲಗೆ ಕೊಟ್ರೆ ಮಾತ್ರ ಕೊಡುವೆ. ಆಯ್ತು ರಾಜ, ನಿಮ್ ಹೇಳಿದಂತೆ ನಾ ಕೇಳ್ತೀನಿ. ನಾನು ಕಣ್ಣು ಮುಚ್ಚಿ ನಿಲ್ಕೊಂತೀನಿ. ನೀವ್ ಏನ್ ಗಿಫ್ಟ್ ಕೊಂಡ್ರೆ ಕೊಡ್ಬೇಕಾ? ಸರಿ ಆಯ್ತು ಕಣಿ. ಹೋಗಿಯಪ್ಪ, ನಂಗೆ ತುಂಬಾ ನಾಚಿಕೆ ಆಗದು. ನಾಚಿಕೆ ಕಿಚ್ಚನ, ಈ ಧರ್ಮರಾಜನ ಸತಿ ನೀನಾಗಿರುವಾಗ ನಾ ಕೊಟ್ಟ ಸೀಮತ್ತನ್ನು ಹಾಡನ್ನು ಹಾಡಬಾರದೆ ನನ್ನ ಜನ. ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ. ಕೊನೆವರೆಗೂ ಜೊತೆಯಲ್ಲಿರು ನನ್ನೊಲವೇ ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ದಾರಿಗೆ ನೀವಾರಿ ನನ್ನ ಸನಿಹಗೆ. ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ. ಸಿಹಿ ಮುತ್ತಿನ ದಾರಿಗೆ ನೀವಾರಿ ನನ್ನ ಸನಿಹಗೆ, ಸಿಹಿ ಮುತ್ತಿನ ದಾರಿಗೆ ನೀವಾರಿ ನನ್ನ ಸನಿಹಗೆ.
ಸಿಹಿ ಮುದ್ದಿನ ಬಾರಿಗೆ ನೀ ಬಾರನ ಸನಿಹಕ್ಕೆ ಸಿಹಿ ಮುದ್ದಿನ ಬಾರಿಗೆ ನೀ ಬಾರನ ಸನಿಹಕ್ಕೆ ಇದೇನಿದು ಕಾವೇರಿ, ನಿನ್ನ ಕೋಗಿಲೆ ಕಂಠದಿಂದ ಹೊರಚುಮ್ಮು ಹಾಡು, ಹಾಡಿನಲ್ಲಿ ನನ್ನನ್ನು ನಗಿಸುವ ನಗು, ನಿನ್ನ ನರ್ತನೆ ಕಂಡರೆ ನನಗೆ ಹೇಗೆ ಅನಿಸ್ತದೆ ಗೊತ್ತಾ? ಹೇಗೆ ಅನಿಸ್ತಾ ಇದ್ದೀರಿ? ಮತ್ತೊಂದು ಸಾರಿ ನಿನ್ನ ಕೈ ಹಿಡಿದು ಕುಣಿಬೇಕೆಂಬುದೇ ನನ್ನ ಆಸೆ. ಇದೇನ್ರಿ ನಿಮ್ಮ ಹುಡುಗಾಟ ಅಂತೀನಿ. ಇಷ್ಟು ವಯಸ್ಸಾದ್ರೂ ನಿಮ್ಮ ಹುಡುಗಾಟನೇ ಬಿಟ್ಟಿಲ್ಲ ಅಂತೀನಿ. ಅದೇನೇ ಹೇಳ್ತಾರಲ್ರಿ, ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಂಗಿಲ್ಲ ಅಂತೇಳಿ, ಹಂಗಂದ್ರೆ ನಮ್ಮ ಯಜಮಾನ್ರಿ. ಆಯ್ತ್ರಿ, ನಿಮ್ಮ ಇಷ್ಟದಂತೆ ಆಗ್ಲಿ.
ಚಾಂದ್ರಿಕೆ ಅರಳ ಸನಿಹಕ್ಕೆ ಜೀವನ ಪ್ರೀತಿಯ ಗಾಯನ ಈ ನಮ್ಮ ಜೀವನ ಪ್ರೀತಿಯ ಗಾಯನ ಈ ಪ್ರೇಮಿಗಳ ಮಧುರ ಮಿಲನ ಮಧುರ ಮಿಲನ ಮಧುರ ಮಿಲನ ಚಾಂದ್ರಿಕೆ ಅರಳ ಸನಿಹಕ್ಕೆ ಲ ಲ ಲ ಲ ಇದೇನಿದು ಕಾವೇರಿ, ಮನೆಯಲ್ಲಿ ನನ್ನ ತಮ್ಮ ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಾನೆ? ರೀ ನೆನೆಸು ಅಷ್ಟರಲ್ಲಿ ನಮ್ಮ ರಾಜ ಹುಲಿ ಬಂದ ಬಿಟ್ಟ ನೋಡ್ರಿ. ಅಣ್ಣ ಅತ್ತಿಗೆ ಎಷ್ಟು ಹೊತ್ತಾದ್ರೂ ಇನ್ನು ಪೂಜೆಯನ್ನು ಮುಗ್ದಿಲ್ವೇ? ಬಾರಪ್ಪ ಮೈದನ, ಈಗ ತಾನೇ ಪೂಜೆ ಮುಗೀತು. ಆ ದೇವಿಗೆ ನಮಸ್ಕರಿಸಿ ಪ್ರಸಾದ ತೆಗೆದು. ಆಯ್ತು ಅಜ್ಜಿ. ಇದೇನು ತಮ್ಮ ನಿನ್ನ ಮೇಮೇಲೆ ಕೆಂಪು ಬಣ್ಣ? ಅಣ್ಣ ಇಂದು ನಮ್ಮ ಊರಿನ ಲಕ್ಷ್ಮೀ ದೇವಿ ಜಾತ್ರೆ ಅಣ್ಣ. ಆ ಜಾತ್ರೆಯಲ್ಲಿ ಜೋಡಿ ಎತ್ತುಗಳ ಸ್ಪರ್ಧೆಯಲ್ಲಿ ನಮ್ಮ ಜೋಡಿ ಎತ್ತುಗಳನ್ನು ಸೇರ್ತಿಗೆ ಬಿಟ್ಟಿದೆ. ಆ ಸೇರ್ತಲ್ಲಿ ನಮ್ಮ ಜೋಡಿ ಎತ್ತುಗಳನ್ನು ಫಸ್ಟ್ ಬಹುಮಾನವನ್ನು ಪಡೆದುಕೊಂಡಣ್ಣ. ಅದೇ ಅಣ್ಣ ಈ ಕೆಂಪು ಬಣ್ಣ. ಗಜೇಂದ್ರ, ಕಲ್ತವನಾಗಿ ನೀನೇಕೆ ಬಿಟ್ಟು ನಮ್ಮ ಎತ್ತುಗಳ ಸರ್ತಿಗೆ? ಯಾಕ್ರಿ ಮಾವಾರ, ನನ್ನ ಗಂಡ ಎತ್ತುಗಳ ಷರತ್ತಿಗೆ ಬಿಡಬಾರ್ದಾಗಿತ್ತೇನು? ಬಿಡಬಾರ್ದಾಗಿತ್ತು ಸರೋಜ, ಬಿಡಬಾರ್ದಾಗಿತ್ತು. ಏಕೆಂದರೆ ಪ್ರತಿ ವರ್ಷ ಲಕ್ಷ್ಮೀ ದೇವರ ಜಾತ್ರೆಯಲ್ಲಿ ಆ ನಂಜೇಗೌಡರ ಎತ್ತುಗಳು ಪ್ರಥಮ ಸ್ಥಾನ ಬರುತ್ತಿದ್ದವು. ಈಗ ನಮ್ಮ ಎತ್ತುಗಳು ಬಂದಿದ್ದಾವೆಂದರೆ ನಮ್ಮ ಮೇಲೆ ಕೆಂಡ ಕರ್ತಾನೆ ಆ ಬಂಡಗೌಡ. ಅಣ್ಣ ಒಂದು ವೇಳೆ ಆ ಗೌಡ ನನ್ನ ಮೇಲೆ ಚಂದ ಚರ್ಚೆ ಆದರೆ ಅವಳ ಋಣ ಆರಿಸಿಬಿಟ್ಟರೆ ಈ ಗಜೇಂದ್ರ ನಿನ್ನ ತಾಂಬ. ಮೋಚುಬಾಯಿ ಹೋಚರಂತೆ ಮಾತನಾಡಬೇಡ. ಈಗಿನ ಕಾಲದಲ್ಲಿ ಶ್ರೀಮಂತರ ಕಾಲದಲ್ಲಿ ಬದುಕಬೇಕಾದರೆ ಶ್ರೀಮಂತರಿಗೆ ಶರಣಾಗಲೇಬೇಕು ತಮ್ಮ, ಶ್ರೀಮಂತರಿಗೆ ಶರಣಾಗಲೇಬೇಕು. ಮರಣ ಬಂದರು ಶರಣಾಗುವ ಚಂದ ನಾನಲ್ಲ, ಈ ಗಂಡನ ಗಂಡನಿ ಈ ನಿನ್ನ ತಾಂಬ. ನಿಜವಿದೆ ಮಾವಯ್ಯ, ನನ್ನ ಗಂಡ ಆಡೋ ಮಾತು. ಗಂಡು ಹುಲಿ ಪುಂಡ ಹುಲಿ ಅಂತ ಬೆರೀತಿರುವ ಈ ನನ್ನ ಗಂಡನನ್ನು ಎದುರು ಹಾಕೋ ಗಂಡು ಈ ಊರಲ್ಲಿ ಇನ್ನು ಯಾರು ಹುಟ್ಟಿಲ್ಲ. ಯಾಕಮ್ಮ ಸರೋಜ, ಈ ಬಡವರಿಗೆ ಯಾಕೆ ಬೇಕು ಗರ್ವದ ಮಾತು? ಮೈದುನ, ಈ ರೀತಿ ಮಾತಾಡೋದು ಸರಿಯಲ್ಲ. ನಾವು ಬಡವರು, ನಾವು ಸಮಾಧಾನದಿಂದ ಸಾಗಿದರೆ ಸುಗಮವಾಗಿ ಸಾಗುತ್ತದೆ ಈ ನಮ್ಮ ಬಾಳು. ನಿಜವಿದೆ ಗಜೇಂದ್ರ, ನಿನ್ನ ಅತ್ತಿಗೆ ಮಾತಿನಲ್ಲಿ ನಿಜವಿದೆ. ಅಣ್ಣ ನನ್ನನ್ನು ನಿನ್ನನ್ನು ಅರ್ಥ ಮಾಡ್ಕೊಳ್ದೆ ವ್ಯರ್ಥ ಮಾತನಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಅತ್ತಿಗೆ. ಅಣ್ಣ ಚಿಕ್ಕಪ್ಪ, ಯಾವ್ದಾದ್ರು ಕ್ಷಮೆ ಕೇಳ್ತಾ ಇದೆಯಾ? ತಪ್ಪು ಮಾಡ್ತಿದ್ದಕ್ಕಾಗಿ ನನ್ನ ಅತ್ತಿಗೆ ಅಣ್ಣನನ್ನು ಕ್ಷಮೆ ಕೇಳ್ತೀನಿ ಕುಮಾರ. ಕಂದ, ದೊಡ್ಡರ ವಿಷಯದಲ್ಲಿ ತಲೆ ಹಾಕ್ಬಾರ್ದು. ಇನ್ ಸುಮ್ಮನೆ ಶಾಲೆಗೆ ಹೋಗು ಕಂದ. ನಾ ಸಾಲಿ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ಯಾಕಂದ್ರೆ ನಮ್ಮ ಊರಾಗ ಲಕ್ಷ್ಮೀ ದೇವಿ ಜಾತ್ರೆ ಬಿಟ್ಟು ಹೋಗ ನಿನಗೆ ಸಾಲಿಗೆ. ಆಯ್ತು ಕಂದ, ನಿನ್ನ ಇಷ್ಟ ಆದಂತೆ ಆ ಲಕ್ಷ್ಮೀ ದೇವ್ರನ್ನ ಜಾತ್ರೆಯನ್ನು ಮಾಡೋಗಪ್ಪ.
ನೋಡಿ ಎಲ್ಲರೂ ಜಾತ್ರೆ ಮುಗಿಸ್ಕೊಂಡು ಹಾಗೆ ಬಂದಿದ್ದೀರಾ, ಎಲ್ಲರೂ ಸೇರಿ ಊಟ ಮಾಡುವಂತೆ ನಡೀರಿ ಒಳಗೆ. ಆತಿಗೆ ಊಟದಕ್ಕಿಂತ ಮುಂಚೆ ಒಂದು ನಿಮ್ಮ ಬಾಯಿಂದ ಒಂದು ಇಂಪಾದ ಗೀತೆಯನ್ನು ಹಾಡಬೇಕು ಅನ್ನೋದೇ ನಮ್ಮೆಲ್ಲರೂ ಆಸೆ. ಆಯ್ತು ಮೈದನ, ನೀನ್ ಇಷ್ಟದಂತೆ ಆಗಿ. ಮನೆಯಲ್ಲಿ ಬೆಳಗಲಿ ನನ್ನ ದೀಪ, ನಮ್ಮ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳಗ್ಗೆ ಕಳಿ ಪ್ರೀತಿ ಕರೆಗಲು ಸಾಧ್ಯವೇ, ನಮ್ಮ ಮನೆಯಲ್ಲಿ ಬೆಳಗು ಚೈತ್ರವೇ, ಬೆಳಗ್ಗೆ ಕಳಿ ಪ್ರೀತಿ ಕರೆಗಲು ಸಾಧ್ಯವೇ, ಜೇನಿನ ಸರಿದೂಡಿದು ಈ ಪ್ರೀತಿಯ ಫಲವಾದ ಪ್ರೀತಿಯ ಯಜಮಾನ. ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರೆಗಲು ಸಾಧ್ಯವೇ. ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆಗೆ ಕಣ್ಣಿನ ತಣ್ಣನು ತಾಯಿಯಾದನು ನೋಡಿರಿ, ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆಗೆ ಕಣ್ಣಿನ ತಣ್ಣನು ತಾಯಿಯಾದನು ನೋಡಿ. ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರೆಗಲು ಸಾಧ್ಯವೇ, ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರೆಗಲು ಸಾಧ್ಯವೇ. ವರ್ಷವೇ ನಮ್ಮ ಬಂದ ಅನುಬಂಧ ಸ್ವರ್ಗವನ ಚುಹಾನೆ, ಎಲ್ಲಿ ಮದ್ದು ಅರಳಿದರೆ ನೂರಿಗೆ ಸಾವಿರ ವರ್ಷವೇ. ಈ ಜೀವನ ಸಂಜೀವಿನಿ ಅನ್ನನಾಶಯ ಶುಭಾಶಯ. ಏನಾಯ್ತು ಕಾವೇರಿ, ನಿನಗೆ ಏನಾಯ್ತು? ನಾನು ಈಗಲೇ ಹೋಗಿ ಡಾಕ್ಟರ್ನ ಕರ್ಕೊಂಡು ಬರಲೇದಾಯ್ತು. ನಾನು ಎದೆ ತುಂಬ ಹುಡುಕೋತಾ ಇದ್ದೇನೆ. ನಾನು ನಿನ್ನ ಬದುಕಿದ ಸಮಯ, ನಾನು ನಿನ್ನ ಬದುಕಿಡುವುದಿಲ್ಲ. ಅಕ್ಕ, ನಿನಗೇನು ಆಗೋದಿಲ್ಲ, ಸ್ವಲ್ಪ ಏನಾಯ್ತಮ್ಮ ನಿನಗೆ? ಏನಾಯ್ತು? ಏನಾಗಿಲ್ಲ ಕುಮಾರ, ಏನಾಗಿಲ್ಲ. ಅಮ್ಮ ಸರೋಜ, ನನ್ನ ಮಗನನ್ನು ನಿನ್ನ ಮಗನಂತೆ ನೋಡಿಕೋ ಜವಾಬ್ದಾರಿ ನಿನ್ನದಮ್ಮ. ನಿನಗೇನು ಆಗೋದಿಲ್ಲ ಅಕ್ಕ, ನೀನ್ ಸ್ವಲ್ಪ ಧೈರ್ಯವಾಗಿರು. ಅಣ್ಣ, ಮೊದಲು ನನ್ನ ಅತ್ತಿಯನ್ನು ಕರ್ಕೊಂಡು ಆಸ್ಪತ್ರೆಗೆ ಹೋಗೋಣ ನಡೆ. ಬೇಡ ಗಜೇಂದ್ರ, ಬೇಡ.
ನಾ ಬಾಬುನ ಕರ್ಕೊಂಡು ಆಸ್ಪತ್ರೆಗೆ ಹೋಗ್ತೀನಿ. ನೀವು ಮನೆ ಕಡೆ ಜೋಪಾನ. ಕಾವೇರಿ ಆಸ್ಪತ್ರೆ ಹೋಗಿ ನಡಿ, ಕಾವೇರಿ ಆಸ್ಪತ್ರೆ ಹೋಗಿ ನಡಿ. ನಾನು ಬರ್ತೀನಮ್ಮ ನಿಮ್ ಜೊತೆಗೆ. ಕಂದ ಬೇಡಪ್ಪ, ನಾವು ಮನೇಲೇ ಇರೋಣ. ಅಮ್ಮ ಆರಾಮಾಗಿ ಬರುವವರೆಗೂ ನಾವು ಮನೇಲೇ ಇರೋಣ. ರೀ ಬನ್ರಿ, ನಾವಿಲ್ಲೇ ಇದ್ರೆ ಮಗು ಹಠ ಮಾಡುತ್ತೆ, ಒಳಗೆ ಕರ್ಕೊಂಡು ಆಯ್ತು ಬನ್ನಿ. ನೋಡಿ ಸರೋಜ.